ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 4 ಪೇಜ್ ನಂಬರ್ 46. ಏಳರಷ್ಟಾಗಿ ಶಿಕ್ಷಿಸುವ ಈ ಬೆದರಿಕೆಯು ಇಲ್ಲಿ 3 ಸಾರಿ ಹೇಳಲ್ಪಟ್ಟಿದೆ. ಏಳರಷ್ಟು ಎಂಬುದರ ಮೊದಲು ಹೇಳಲ್ಪಟ್ಟಿರುವ ವಿವಿಧ ಶಿಕ್ಷೆಗಳು ಅಶುರ್ಯ, ಮೊವಾಬ್ಯ, ಮಿದ್ಯಾನ್, ಫಿಲಿಪಿಯರು ಮುಂತಾದವರಿಂದ ಉಂಟಾಗುವ ಸೆರೆತನಗಳನ್ನು ಉಲ್ಲೇಖಿಸುತ್ತವೆ. ಇವೆಲ್ಲವುಗಳಲ್ಲಿಯೂ ದೇವರ ಪಾಲನೆಯು ಅವರ ಮೇಲೆ ಮುಂದುವರೆದಿತ್ತು. ಅವರೊಂದಿಗಿನ ಆತನ ವರ್ತನೆಗಳೆಂದರೆ ಆಜ್ಞೆಯ ಮೇಲೆ ಆಜ್ಞೆ, ಸೂತ್ರದ ಮೇಲೆ ಸೂತ್ರ, ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ. ಯೆಶಾಯ 28:10. ಇಸ್ರೇಲರು ಯೆಹೋವನಿಗೆ ಮೊರೆ ಇಟ್ಟಾಗ ಆತನು ಅವರನ್ನು ಬಿಡಿಸುವುದಕ್ಕೋಸ್ಕರ ರಕ್ಷಕನನ್ನು ಎಬ್ಬಿಸಿದನು. ನ್ಯಾಯಸ್ಥಾಪಕರು 3:9-15. ಅವರು ಯೆಹೋವನಿಗೆ ಮೊರೆ ಇಡಲು ಆತನು ಅವರನ್ನು ರಕ್ಷಿಸುವುದಕ್ಕೋಸ್ಕರ ಬೆನ್ಯಾಮಿನ್ ಕುಲದ ಗೇರನ ಮಗನಾದ ಯಹೂದನನ್ನು ಎಬ್ಬಿಸಿದನು. ನ್ಯಾಯಸ್ಥಾಪಕರು 3:9-15. ಆದರೆ ಈ ದಂಡನೆಗಳು ವಿಫಲವಾಗಿವೆ. ಆತನು 7 ಶಿಕ್ಷಿಸುವ ಬೆದರಿಕೆಯನ್ನು ಅನ್ವಯಿಸಿದನು. ಕಿರೀಟವು ಶಾಶ್ವತವಾಗಿ ತೆಗೆಯಲ್ಪಟ್ಟಿತು. ಇಸ್ರೇಲರು ಮತ್ತು ಇಡೀ ಪ್ರಪಂಚವು 7 ಸಾರಿ ಅನಾಗರಿಕ ಶಕ್ತಿಗಳಿಗೆ ವಶವಾಗಬೇಕಾಯಿತು. ಅದರಂತೆಯೇ ನೀವು ನನ್ನ ಮಾತಿಗೆ ಲಕ್ಷ್ಯ ಕೊಡದೆ ಹೋದರೆ ನಾನು ನಿಮ್ಮ ಪಾಪಗಳ ನಿಮಿತ್ತ 7 ನಿಮ್ಮನ್ನು ಶಿಕ್ಷಿಸುವೆನು ಎಂಬ ದೇವರ ಎಚ್ಚರಿಕೆಯ ಅನುಸಾರ ಅದು ಅವರನ್ನು ಪತನಗೊಳಿಸಿತು. 7 ಎಂಬ ಬೆದರಿಕೆಯು ಈ ಎಲ್ಲ ದಂಡನೆಗಳು ಅವರನ್ನು ಶಾಶ್ವತವಾಗಿ ಸುಧಾರಿಸುವಲ್ಲಿ ಪುನಃ ವಿಫಲವಾದ ನಂತರ ಆ ಜನರ ಮೇಲೆ ಎರಗಿ ಬರಲಿರುವ ಅಂತಿಮವಾದ ಮತ್ತು ನಿರ್ಣಾಯಕ ಶಿಕ್ಷೆಯನ್ನು ಒಳಗೊಂಡಿದೆ ಎಂಬುದನ್ನು ಸೂಚಿಸುತ್ತದೆ. 7 ಎಂಬ ಈ ಶಿಕ್ಷೆಯಲ್ಲಿ ಅವರನ್ನು ದೇವರ ಮುಂದೆ ದೀನರನ್ನಾಗಿ ಮಾಡುವ ವಿನ್ಯಾಸಗೊಂಡ ಪರಿಣಾಮಗಳಾಗಿದ್ದು ಅವರನ್ನು ಪುನಃ ದೇವರ ಆಶೀರ್ವಾದಗಳಿಗೆ ಸಿದ್ಧ ಮಾಡುವುದಾಗಿದೆ. ಆದುದರಿಂದ 7 ಎಂಬುದು ಅನ್ಯ ಜನರು ಅವರನ್ನು ಆಳುವ ಕಾಲದ ವಿಸ್ತರತೆಯನ್ನು ಸೂಚಿಸುತ್ತದೆ. 7 ಎಂಬ ಈ ಅವಧಿಯನ್ನು ನಮ್ಮ ಕರ್ತನ ಮಾತು ನಿಸ್ಸಂದೇಹವಾಗಿ ಅನ್ಯ ಜನರ ಸಮಯದ ಬಗ್ಗೆ ಅರ್ಥ ಸೂಚಿಸುತ್ತದೆ. ಈ ಅಂತಿಮವಾದ ರಾಷ್ಟ್ರೀಯ 7 ಶಿಕ್ಷೆಗೆ ಎಡೆಮಾಡಿಕೊಡುವ ಕಡಿಮೆ ಪ್ರಮಾಣದ ದಾಸತ್ವ ಮತ್ತು ದಂಡನೆಗಳನ್ನು ಈಗಾಗಲೇ ಅವರ ಅಂತಿಮ ಅರಸನಾದ ಚಿತ್ಕೆಯನನ್ನು ತೆಗೆದಾಕ ನಾವು ಕಂಡಿದ್ದೇವೆ. ಅಲ್ಲಿಂದ ದಂಡನೆಯ ಅವಧಿಯು ಮುಂತಿಳಿಸಿದಂತೆ 7 ಅಥವಾ 2520 ವರ್ಷಗಳವರೆಗೆ ಇತ್ತು. ಸತ್ಯವೇದದಲ್ಲಿ ಕಾಲವೆಂಬುದು ವರ್ಷಗಳ ಅರ್ಥದಲ್ಲಿ ಉಪಯೋಗಿಸಲ್ಪಟ್ಟಿದ್ದು ಈ ವರ್ಷವೆಂಬುದು ಅಕ್ಷರಶಃ ಅಥವಾ ಸಾಂಕೇತಿಕವಾಗಿದ್ದಿರಬಹುದಾದರೂ ಯಾವುದೇ ಪ್ರವಾದನೆಯ ಸಮಯದಲ್ಲಿ ಅದು ಸೂಚಿಸಲ್ಪಟ್ಟಿದ್ದರೆ ಅದನ್ನು ಅಕ್ಷರಶಃ ಅಥವಾ ಸಾಂಕೇತಿಕವೆಂದು ತಿಳಿಯಲಾಗದು. ಪ್ರವಾದಿಗಳು ಯಾವ ಸಮಯ ಅಥವಾ ಸಮಯದ ರೀತಿ ಯಾವುದು ಅಕ್ಷರಸವೋ ಅಥವಾ ಸಾಂಕೇತಿಕವೋ ಎಂಬುದನ್ನು ಪರಿಶ್ರಮದಿಂದ ಹುಡುಕಿದರು, ಆದರೆ ಅದು ವ್ಯರ್ಥವಾಯಿತು. ಆತ್ಮನು ಇದನ್ನು ಸೂಚಿಸುತ್ತಾನೆ. 1 ಪೇತ್ರ 1:11. ಪ್ರವಾದಿನಿಯಲ್ಲಿ ಉಪಯೋಗಿಸಿರುವ ಸಾಂಕೇತಿಕ ವರ್ಷವನ್ನು ಚಂದ್ರಮಾನ ವರ್ಷದ 30 ದಿನಗಳ 12 ತಿಂಗಳುಗಳ ಆಧಾರದಲ್ಲಿ ಲೆಕ್ಕ ಮಾಡಲಾಗಿದೆ. ಪ್ರತಿದಿನವೂ ಒಂದು ವರ್ಷವನ್ನು ಪ್ರತಿನಿಧಿಸುತ್ತದೆ. ಇದರ ಫಲವಾಗಿ ಕಾಲ ಅಥವಾ ವರ್ಷ ಅದು ಸಾಂಕೇತಿಕವಾದರೆ 360 ಸಾಂಕೇತಿಕ ವರ್ಷವನ್ನು ಪ್ರತಿನಿಧಿಸುತ್ತದೆ ಮತ್ತು 7 ಎಂಬುದು 2520. 7 × 360 = 2520. ಸಾಂಕೇತಿಕ ದಿನಗಳನ್ನು ಅಥವಾ ಅಕ್ಷರಶಃ 2520 ವರ್ಷಗಳನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಸ್ವತಃ ಪ್ರಸ್ತುತಿಪಡಿಸಿರುವ ಪ್ರಶ್ನೆ ಏನೆಂದರೆ ಈ 7 ಎಂಬುದು ಅಕ್ಷರಸವೋ ಸಾಂಕೇತಿಕವೋ? ಇವುಗಳು 7 ವರ್ಷಗಳನ್ನು ಅಥವಾ 2520 ವರ್ಷಗಳನ್ನು ಪ್ರತಿನಿಧಿಸುತ್ತದೆಯೋ ಎಂಬುದು. ನಾವು ಇವುಗಳು ಸಾಂಕೇತಿಕ ಕಾಲಗಳು 2520 ವರ್ಷಗಳು ಎಂದು ಉತ್ತರಿಸುತ್ತೇವೆ. ಅವುಗಳನ್ನು ಅಕ್ಷರಶಃ 7 ವರ್ಷಗಳೆಂದು ಅರ್ಥೈಸಕೊಡದು, ಯಾಕೆಂದರೆ ಇಸ್ರೇಲರು ಇನ್ನೂ ಹೆಚ್ಚಿನ ಅವಧಿಯ ಸೆರೆವಾಸವನ್ನು ಅನುಭವಿಸಿದ್ದಾರೆ. ಉದಾಹರಣೆಗೆ ಅವರು ಬಾಬೇಲಿನಲ್ಲಿ 70 ವರ್ಷಗಳ ಸೆರೆವಾಸ ಅನುಭವಿಸುವುದಾದರೊಂದಿಗೆ ಮೆಸೊಪೊತಾಮ್ಯದ ಅರಸನಿಗೆ 8 ವರ್ಷದವರೆಗೆ. ನ್ಯಾಯಸ್ಥಾಪಕರು 3:8. ಮೊವಾಬ್ಯರ ಅರಸನಿಗೆ 18 ವರ್ಷಗಳು. ನ್ಯಾಯಸ್ಥಾಪಕರು 3:14. ಅರಸನಾದ ಅಬೀನನಿಗೆ 20 ವರ್ಷಗಳು. ನ್ಯಾಯಸ್ಥಾಪಕರು 4:2-3. ಫಿಲಿಪ್ಪರಿಗೆ 1 ಅವಧಿಯಲ್ಲಿ 18 ವರ್ಷಗಳು, ಮತ್ತೊಂದು ಅವಧಿಯಲ್ಲಿ 40 ವರ್ಷಗಳು. ನ್ಯಾಯಸ್ಥಾಪಕರು 10:7-8. ದಾಸರಾಗಿದ್ದರು. ಈ ಎಲ್ಲ ಅವಧಿಗಳು 7 ಕಾಲ ಅಥವಾ ವರ್ಷಗಳಿಗಿಂತ ಅಕ್ಷರಸವಾಗಿ
ತುಂಬ ಹೆಚ್ಚಾಗಿವೆ. ಇದಾಗ್ಯೂ 7 ವರ್ಷಗಳು ಎಂಬುದು ಕಡೆಯ ಹೆಚ್ಚು ಕಾಲದ ಮತ್ತು ಅಂತಿಮ ಶಿಕ್ಷೆ ಎಂಬುದಾಗಿ ಹೇಳಲಾಗಿದ್ದು, ಇಬ್ರಿಯ ಪದವನ್ನು ಯಾಜಕ ಕಾಂಡ 26:18 21:24 ಇವುಗಳಲ್ಲಿ 7 ಎಂಬುದಾಗಿ ಭಾಷಾಂತರಿಸಲ್ಪಟ್ಟಿದ್ದಾದರೂ ಇದು ಸಾಂಕೇತಿಕ ಕಾಲ ಅಕ್ಷರಸ ಕಾಲವಲ್ಲ ಎಂಬ ಅರ್ಥ ಕೊಡುತ್ತದೆ ಎಂಬುದನ್ನು ರುಜುವಾತುಪಡಿಸುತ್ತದೆ. ಇದು ದಾನಿಯೇಲ 4:16, 23, 25, 32 ಅನುವಾದವಾಗಿವೆ. ಇದರೊಂದಿಗೆ ಇದ್ದನ್ ಎಂಬ ಪದವನ್ನು ಬಳಸಲಾಗಿದೆ, ಆದರೆ ಯಾಜಕ ಕಾಂಡದಲ್ಲಿ ಇದನ್ನು ಅರ್ಥ ಮಾಡಿಕೊಳ್ಳುವಂತೆ ಬಿಟ್ಟಿದೆ. ವಿಶಿಷ್ಟವಾಗಿಯೂ ಸಹ ಪ್ರತಿಯೊಂದು ಪ್ರಕರಣದಲ್ಲಿಯೂ ಇದು 4 ಬಾರಿ ಪುನರ್ವರ್ತನೆಗೊಂಡಿದೆ. ನೆಪ್ಕುದ್ ನೇಚರ್ನ ಪ್ರಕರಣದಲ್ಲಿ ಅವುಗಳು ಅಕ್ಷರಶಃ ವರ್ಷಗಳಾಗಿದ್ದವು. ನೆಪ್ಕುದ್ ನೇಚರ್ನ ಮತ್ತು ಆತನ 7 ಎಂಬುದು ಒಂದು ಮಾದರಿಯಾಗಿದೆ ಎಂಬುದನ್ನು ನಾವು ಇನ್ನೂ ನೋಡುತ್ತೇವೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.